ಮಾತಿನಂತೆ ಯಜ್ಞವಾಯಿತು. ಹೌದ್ರಿ, ಆಗ ಅಗ್ನಿಗರ್ಭದಿಂದ ಓಹೋ ಕಮಲದ ಪುಷ್ಪವೊಂದರಳಿ ಅರಳಿ ಜಗವೆಲ್ಲ ಬೆರಗಾಯಿತು. ಓಹೋ ಉಧೋ ಉಧೋ ಸೃಷ್ಟಿಯಾಯಿತು. ಹೌದ್ರಿ ಹೌದ್ರಿ, ಹೇಳಿಕೊಳ್ಳದ ಎಲ್ಲಮ್ಮ ನಿನ್ನ ಕದೆ ಹೇಳುತ್ತೀವಿ ಕೇಳಮ್ಮ. ಮಕ್ಕಳು ನಾವು ಮಕ್ಕಳು ನಾವು ಮಕ್ಕಳು ನಾವು ನಿನ್ನ ಒಕ್ಕಲು ನಾವು. ಜಗನ್ಮಾತೆಯನ್ನು ಸೇವಿಸಲೋ ಎಂಬಂತೆ ವಸಂತ ಋತುವೇ ಯೌವನವಾಯಿತು. ಧರ್ಮವೇ ಆಕೆ ಮುಡಿವ ಕಮಲವಾಯಿತು. ಜಲಕ್ರೀಡೆಯಲ್ಲಿರುವಾಗ ಆ ಹೂವು ಸಂಧ್ಯಾ ವಂದಿಸುತ್ತಿದ್ದ ಜಮದಗ್ನಿಯ ಕೈಗೆ ಸೇರಿತು. ಅವಬಂಧವೆಂಬ ಮೊಸಳೆ ದೇವಿಯನ್ನು ಹಿಡಿಯುವುದನ್ನು ಆ ಹೂವಲ್ಲಿ ಕಂಡ ಮುನಿ ಕಾರಣಕರ್ತನಾಗಿ ಮೊಸಳೆಯನ್ನು ದಿಗ್ಬಂಧಿಸಿದರು. ಋಷಿಯ ತೇಜೋಮಯ ಹೂಬಾಣಗಳು ದೇವಿಯ ಕಂಗಳ ಪ್ರವೇಶಿಸಿತ್ತು. ಸಾಧ್ವಿಗೆ ಋಷಿಯಾಜ್ಞೆ ಕಲ್ಪ ಕಲ್ಪಾಂತರಗಳ